ಭಾರವಾದ ಮನಸ್ಸು ಈ ಕ್ಷಣ ಕೂಡ ಹಾಗೆ ಇದೆ ಬಹುಶಃ ನಿಮ್ಮ ಮಾತುಗಳು ಮಾತ್ರ ಇದಕ್ಕೆ ಸಾಂತ್ವನ ಹೇಳೋದಕ್ಕೆ ಸಾಧ್ಯ ನೀವು ಕಂಡಂತ ಅಪ್ಪು ಸರ್ ಗಂಧದ ಗುಡಿ ಚಿತ್ರದ ಮೂಲಕ ಮತ್ತೆ ನಮಗೆಲ್ಲ ಕಾಣಿಸ್ಕೊಳ್ಳಲಿದ್ದಾರೆ ನಿಮ್ಮ ಮಾತು ಎಲ್ಲರಿಗೂ ನಮಸ್ಕಾರಗಳು ಎಲ್ಲರಿಗೂ ಕನ್ನಡದ ನಮಸ್ಕಾರಗಳು ಮನಸ್ಸುಗಳು ಭಾವನಾತ್ಮಕವಾದಾಗ ಶಬ್ದಗಳನ್ನು ಮಾತನಾಡಿದರೆ ಅದರ ತೂಕ ಕಮ್ಮಾಗ್ತದೆ ಭಾವನೆಗಳನ್ನು ಭಾವನೆಗಳ ಜೊತೆಗೆ ಜೋಡಿಸೋದೇ ಈ ಒಂದು ಗಳಿಗೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ ಅಪ್ಪು ಅವರು ನಮ್ಮ ಜೊತೆಗೆ ಇದ್ದಾರೆ ಇಲ್ಲೇ ಇದ್ದಾರೆ ಪ್ರತಿ ಒಂದು ಕ್ಷಣ ಅವರು ನಮ್ಮನ್ನು ನೋಡ್ತಾ ಇರ್ತಾರೆ ನಿಮ್ಮ ಅಭಿಮಾನವನ್ನು ನೋಡಿ ಅತ್ಯಂತ ಸಂತೋಷವನ್ನು ಪಡ್ತಾರೆ ಒಬ್ಬ ಮನುಷ್ಯ ಇದ್ದಾಗ ಹೊಗಳೋದು ಸಹಜ ಆದರೆ ಇಲ್ಲದೇ ಇರುವಾಗ ನೆನಪು ಮಾಡಿಕೊಳ್ಳುವಂಥದ್ದು ಅದು ಆ ದೈವ ಆಶೀರ್ವಾದ ಇದ್ರೆ ಮಾತ್ರ ಸಾಧ್ಯ ಅಂತ ದೈವರ ಆಶೀರ್ವಾದ ಅಪ್ಪುವರಲ್ಲಿ ಇತ್ತು ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ ನಮ್ಮ ಅಣ್ಣವರಾದಂಥ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಳಲೇಬೇಕು ರಾಜ್ಕುಮಾರ್ ಅವರ ಎಲ್ಲ ಗುಣಧರ್ಮಗಳನ್ನು ನೂರಕ್ಕೆ ನೂರು ಹೊಂದಿದವರು ನಮ್ಮ ಅಪ್ಪು ಪುನೀತ್ ರಾಜ್ಕುಮಾರ್ ಎಷ್ಟೇ ದೊಡ್ಡ ಸ್ಟಾರ್ ಆದರೂ ಕೂಡ ಆ ಒಂದು ನಯ ವಿನಯ ಒಂದು ಕ್ಷಣವೂ ಕೂಡ ಅಪ್ಪು ಮರ್ತಿರಲಿಲ್ಲ ಒಂದೇ ಒಂದು ವಿಚಾರ ಅಪ್ಪು ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ಬಹಳ ದೊಡ್ಡ ಹೆಸರನ್ನು ಮಾಡಿದ ಬಾಲ ನಟನಾಗಿ ಬಹಳ ಸಂತೋಷ ಆಗಿತ್ತು ನಮಗೆಲ್ಲ ಆದರೆ ಅಷ್ಟೇ ಸಣ್ಣ ವಯಸ್ಸಿನಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾನೆ ಅಂದಾಗ ದುಃಖವನ್ನು ತಡೆಯಕ್ಕಾಗಲಿಲ್ಲ ಎಲ್ಲ ಶ್ರೇಷ್ಠ ವ್ಯಕ್ತಿಗಳು ಅಲ್ಪವಾಯುಗಳು ಜಗತ್ತಿನಲ್ಲಿ ಬಹಳ ದೊಡ್ಡ ಬದಲಾವಣೆ ಮಾಡಿದವರೆಲ್ಲರೂ ಕೂಡ ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ಜಗತ್ತನ್ನು ಬಿಟ್ಟಿದ್ದಾರೆ ಯಾಕಂದರೆ ಎನಿಥಿಂಗ್ ವಿಚ್ ಇಸ್ ಪ್ರೆಷಸ್ ಎನಿಥಿಂಗ್ ವಿಚ್ ಇಸ್ ಪ್ರೆಷಸ್ ಈಸ್ ವೆರಿ ಲಿಟಲ್ ಹೀಗಾಗಿ ಅಪ್ಪು ನಮಗೇನು ಬಿಟ್ಟು ಹೋಗಿದ್ದಾನೆ ಅದನ್ನು ನೆನಪಿನ ಮುಖಾಂತರ ಅದನ್ನು ಹೆಚ್ಚಿಸ್ಕೋಬೇಕಾಗಿದೆ ಇವತ್ತು ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಿಗೆ ಡಾಕ್ಟರ್ ಶಿವರಾಜ್ಕುಮಾರ್ ಅವರಿಗೆ ರಾಘಣ್ಣ ಅವರಿಗೆ ನಾನು ಹೃದಯ ತುಂಬಿದಂಥ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಅಪ್ಪು ನೆನಪನ್ನು ಇಷ್ಟು ವಿಜೃಂಭಣೆಯಾಗಿ ತಾವು ಮಾಡಿರುವಂಥದ್ದು ಎಷ್ಟು ದೊಡ್ಡ ಹೃದಯ ಸೀಮಂತಿಗೆ ಇಡೀ ಡಾಕ್ಟರ್ ರಾಜ್ಕುಮಾರ್ ಕುಟುಂಬಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ ಗಂಧದ ಗುಡಿ ನಾವೆಂದೂ ಕೂಡ ಮರೆಯಕ್ಕೆ ಸಾಧ್ಯ ಇಲ್ಲ ಕನ್ನಡ ನಾಡು ಮತ್ತು ಗಂಧದ ಗುಡಿ ಇವನ್ನ ಬೇರ್ಪಡಿಸಕ್ಕೆ ಸಾಧ್ಯ ಇಲ್ಲ ಅಂಥ ಒಂದು ಗಂಧದ ಗುಡಿಯ ವಿಚಾರವನ್ನ ಇಟ್ಟುಕೊಂಡು ಕಾಡು ನಿಸರ್ಗವನ್ನ ಪ್ರಾಣಿಗಳನ್ನು ಇಟ್ಟುಕೊಂಡು ಇವತ್ತು ಅಪ್ಪು ಮಾಡಿರುವಂಥ ಈ ಸಿನಿಮಾ ಇವತ್ತಿಗೆ ಅತ್ಯಂತ ಪ್ರಸ್ತುತವಾಗಿದೆ ಈ ಒಂದು ನಿಸರ್ಗವನ್ನು ಉಳಿಸುವಂಥದ್ದು ಬಹಳ ಅವಶ್ಯಕತೆ ಇದೆ ನಮ್ಮ ಮುಂದಿನ ಜನಾಂಗಕ್ಕೆ ಇದನ್ನು ಯಾವ ರೀತಿ ನಮ್ಮ ಹಿರಿಯರು ಬಿಟ್ಟು ಹೋಗಿದ್ದಾರೆ ಅದನ್ನು ಬಿಟ್ಟು ಹೋಗುವಂಥದ್ದು ಅವಶ್ಯಕತೆ ಇದೆ ಇಲ್ಲದಿದ್ದರೆ ಮುಂದಿನ ಜನಾಂಗದ ಭವಿಷ್ಯದಲ್ಲಿ ನಾವು ಕಳ್ಳತನ ಮಾಡಿದಂಗೆ ಆಗ್ತದೆ ಆದ್ದರಿಂದ ಅಪ್ಪು ಮಾಡಿರುವಂತಹ ಈ ಸಿನಿಮಾ ಇವತ್ತು ಕೇವಲ ಸಿನಿಮಾ ಆಗುವುದಿಲ್ಲ
ಇದು ಬರುವಂತ ದಿನಗಳ ಬರುವಂತ ಪೀಳಿಗೆಗೆ ದಂತಕತೆ ಆಗ್ತದೆ ಅಪ್ಪುನ ಒಂದು ದಂತಕತೆ ಈ ಸಿನಿಮಾನು ಕೂಡ ದಂತಕತೆ ಆಗ್ತದೆ ಅನ್ನುವಂತ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ ಎಲ್ಲ ಅಭಿಮಾನಿ ಬಂಧುಗಳಿಗೆ ನವೆಂಬರ್ 1 ರಾಜ್ಯೋತ್ಸವ ದಿನದಂದು ಕರ್ನಾಟಕದ ಅತ್ಯಂತ ಶ್ರೇಷ್ಠವಾಗಿರುವಂತ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ನಮ್ಮ ಸರ್ಕಾರ ವಿಧಾನಸಭೆಯ ಮುಂಭಾಗದ ಮಹಾದ್ವಾರದ ಮೆಟ್ಟಿಲುಗಳ ಮೇಲೆ ಅತ್ಯಂತ ಗೌರವಪೂರ್ವಕವಾಗಿ ಕೊಡ್ತಾ ಇದ್ದೇವೆ ನಾನು ನಿಮ್ಮೆಲ್ಲರಿಗೂ ಆಹ್ವಾನವನ್ನ ಕೊಡ್ತಾ ಇದ್ದೇನೆ ಈ ಮುಖಾಂತರ ಸಮಸ್ತ ಕನ್ನಡ ನಾಡಿನ ಜನತೆಗೆ ಆಹ್ವಾನ ಕೊಡ್ತಾ ಇದ್ದೇನೆ ತಾವೆಲ್ಲ ಬರಬೇಕು ಕರ್ನಾಟಕ ರತ್ನವನ್ನ ನೋಡಬೇಕು ಅವತ್ತು ಕರ್ನಾಟಕ ರತ್ನಕ್ಕೆ ನಾವು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ ತಾವೆಲ್ಲ ಬಂದು ಭಾಗವಹಿಸಬೇಕು ಅಂತಂದು ಅತ್ಯಂತ ಕಳಕಳಿ ವಿನಂತಿಯನ್ನ ನಾನು ಮಾಡುತ್ತೇನೆ ಒಂದೇ ಒಂದು ಕೊನೆಯ ಮಾತು ನಾನು ರಾಜ್ಯ ಉದ್ದಗಲಕ್ಕೂ ಓಡಾಡ್ತಾ ಇದ್ದೇನೆ ದಕ್ಷಿಣದ ಕೊಳ್ಳೆಗಾಲದಿಂದ ಹಿಡಿದು ಬೀದರ್ನ ಔರಾದ್ ವರೆಗೂ ಹೋಗಿದ್ದೆ ಆ ದೂರದ ಔರಾದ್ನಲ್ಲಿ ಮೊನ್ನೆ ಹೋದಾಗ ಯುವಕರ ದೊಡ್ಡ ತಂಡ ಅಪ್ಪು ಫೋಟೋ ಹಿಡ್ಕೊಂಡು ಬಂದು ಮುಖ್ಯಮಂತ್ರಿಗಳೇ ಈ ಫೋಟೋನ ಹಿಡ್ಕೊಂಡು ನಿಮ್ಮ ಜೊತೆಗೆ ನಾವು ಫೋಟೋ ತೆಗೆಸಬೇಕು ಅಂತ ಹೇಳಿ ಆ ದೂರದ ಔರಾದ್ ಅವರ ಅಪ್ಪನ ನೋಡಿದಾರೆ ಇಲ್ಲೋ ಗೊತ್ತಿಲ್ಲ ಆದರೆ ಆ ಅಭಿಮಾನ ಆ ಒಂದು ಪ್ರೀತಿ ಆ ಒಂದು ವಾತ್ಸಲ್ಯ ನಾನಂತೂ ವಿಸ್ಮಯನಾಗಿದ್ದೆ ನಮ್ಮ ರಾಜುಗೌಡರ ಸುರ್ಪುರಿಗೆ ಹೋಗಿದ್ದೆ ಅಲ್ಲಿನೂ ಕೂಡ ಪ್ರತಿ ಒಂದು ಸರ್ಕಲ್ನಲ್ಲಿ ಅಪ್ಪನ ಫೋಟೋ ಇದೆ ಇಡೀ ಕನ್ನಡ ನಾಡಿನಾದ್ಯಂತ ಇದೆ ಕನ್ನಡ ಮನದಲ್ಲಿ ಇದೆ ಇದು ಯಾರಿಗುಂಟು ಯಾರಿಗಿಲ್ಲ ಕೇವಲ ನಮ್ಮ ಎಲ್ಲರ ನೆಚ್ಚಿನ ನಮ್ಮ ಅಣ್ಣವರಾದಂತ ಡಾಕ್ಟರ್ ರಾಜ್ಕುಮಾರ್ ಅವರ ಸೂಪರ್ ಸ್ಟಾರ್ ಪವರ್ ಸ್ಟಾರ್ ಪುತ್ರರಾದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪುನೀತ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಮಾತ್ರ ಸಲ್ತದೆ ಅಂತ ಈ ಸಂದರ್ಭದಾಗ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಧನ್ಯವಾದಗಳು ಸರ್ ಎಲ್ಲ ಕನ್ನಡಿಗರ ಪರವಾಗಿ ಎಲ್ಲ ಪುನೀತ ಕನ್ನಡಿಗರ ಪರವಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು ಈ ಬಾರಿ ರಾಜ್ಯೋತ್ಸವ ಬರೀ ರಾಜ್ಯೋತ್ಸವ ಅಷ್ಟೇ ಅಲ್ಲ ರಾಜರತ್ನನ ಉತ್ಸವ ಆಗಲಿದೆ ನವೆಂಬರ್ 1 ತಾರೀಕಿಗೆ ಧನ್ಯವಾದಗಳು ಸರ್